ನಮಸ್ಕಾರ ಸ್ನೇಹಿತರೆ, ಜುಲೈ 5ರಂದು ಭಯಂಕರ ಪೆನಂಬ್ರಲ್ ಚಂದ್ರಗ್ರಹಣ ಗೋಚರಿಸಲಿದೆ. ಅಧ್ಯಯನಗಳ ಪ್ರಕಾರ ಸೂರ್ಯ ಮತ್ತು ಚಂದ್ರನ ನಡುವೆ ಭೂಮಿ ಪ್ರವೇಶಿಸಿದಾಗ ಚಂದ್ರಗ್ರಹಣ ಸಂಭವಿಸುತ್ತದೆ. ಇಂಥ ಸಂಪೂರ್ಣ ಮಾಹಿತಿ ನೋಡೋದಕ್ಕೂ ಮುನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲವೆಂದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಬರುವ ಬೆಲ್ಲಕ್ಕೆನ್ನು ಕ್ಲಿಕ್ ಮಾಡಿ. ಸ್ನೇಹಿತರೆ, ಅಧ್ಯಯನಗಳ ಪ್ರಕಾರ ಸೂರ್ಯ ಮತ್ತು ಚಂದ್ರನ ನಡುವೆ ಭೂಮಿ ಪ್ರವೇಶಿಸಿದಾಗ ಚಂದ್ರಗ್ರಹಣ ಸಂಭವಿಸುತ್ತದೆ. ಈ ಪ್ರಕ್ರಿಯೆ ನಡೆದಾಗ ಚಂದ್ರನಿಂದ ಪ್ರತಿಫಲಿಸುವ ಸೂರ್ಯನ ಬೆಳಕನ್ನು ಭೂಮಿ ತಡೆ ಹಿಡಿಯುತ್ತದೆ. ಬೆಳಕು ಚಂದ್ರನನ್ನು ತಲುಪುವ ಸಮಯದಲ್ಲಿ ಭೂಮಿಯ ನೆರಳು ಅದರ ಮೇಲೆ ಬೀಳುತ್ತದೆ ಎಂದು ಹೇಳಲಾಗಿದೆ. 2020 ಈ ವರ್ಷದಲ್ಲಿ ಈಗಾಗಲೇ 2 ಪೆನಂಬ್ರಲ್ ಚಂದ್ರಗ್ರಹಣ ಸಂಭವಿಸಿದೆ. ಜನವರಿ 10ರಂದು ಮೊದಲ ಚಂದ್ರಗ್ರಹಣ ಕಾಣಿಸಿಕೊಂಡಿದ್ದು ಹಾಗೂ ಜೂನ್ 5ರಂದು 2ನೇ ಚಂದ್ರಗ್ರಹಣ ಗೋಚರಿಸಿತ್ತು. ಜುಲೈ 5ರಂದು 3ನೇ ಚಂದ್ರಗ್ರಹಣ ಸಾಕ್ಷಿಯಾಗಲಿದೆ ಎಂದು ಈ ವರ್ಷದಲ್ಲಿ ಹೇಳಲಾಗಿದೆ. ಇದು ವರ್ಷದ 3ನೇ ಪೆನಂಬ್ರಲ್ ಚಂದ್ರಗ್ರಹಣವಾಗಿದೆ. ಚಂದ್ರನ ಕಾಯದ ಮೇಲೆ ಕಪ್ಪು ಛಾಯೆಯನ್ನು ಸೃಷ್ಟಿಸುವ ಗ್ರಹಣಕ್ಕೆ ಪೆನಂಬ್ರಲ್ ಗ್ರಹಣ ಎನ್ನುತ್ತಾರೆ. ಸೂರ್ಯನ ನೆರಳಿನ ಹೊರಭಾಗದ ಮೂಲಕ ಆಕಾಶಕಾಯವು ಹಾದು ಹೋದಾಗ ಪೆನಂಬ್ರಲ್ ಗ್ರಹಣ ಗೋಚರಿಸುತ್ತದೆ. ಜುಲೈ 5ರಂದು ಲ್ಯಾಟಿನ್ ಅಮೆರಿಕನ್ ದೇಶಗಳಾದ USA, ಮೆಕ್ಸಿಕೋ, ಕೆನಡಾ, ಕ್ಯೂಬಾ ಅಂತಹ ಉತ್ತರ ಅಮೆರಿಕ ದೇಶಗಳಲ್ಲಿ ಹಾಗೂ ಪಶ್ಚಿಮ ಯುರೋಪ್ ರಾಷ್ಟ್ರಗಳಾದ UK, ಸ್ಪೇನ್, ಇಟಲಿ ಮತ್ತು ಆಫ್ರಿಕಾದ ಕೆಲವು ದೇಶಗಳಲ್ಲಿ ಈ 3ನೇ ಪೆನಂಬ್ರಲ್ ಚಂದ್ರಗ್ರಹಣ ಗೋಚರಿಸಲಿದೆ ಎಂದು ಹೇಳಲಾಗಿದೆ. ಜುಲೈ 5ರಂದು ಭಾರತದಲ್ಲಿ ಸೂರ್ಯನ ಬೆಳಕು ಹೆಚ್ಚಾಗಿರುವ ಕಾರಣದಿಂದಾಗಿ ಇಲ್ಲಿ ಚಂದ್ರಗ್ರಹಣ ಗೋಚರಿಸುವುದಿಲ್ಲ ಎಂದು ಮಾಹಿತಿ ದೊರಕಿದೆ. ಜುಲೈ 4 ಮತ್ತು 5ರ ರಾತ್ರಿ ಗ್ರಹಣ ಇರಲಿದೆ. ಭಾರತದಲ್ಲಿ ಗ್ರಹಣದ ಸಮಯ ಜುಲೈ 5 ಬೆಳಗ್ಗೆ 8:30 ರಿಂದ 11:30 ರವರೆಗೆ. ಗ್ರಹಣದ ಅವಧಿ 2 ಗಂಟೆ 45 ನಿಮಿಷಗಳು ಇರುತ್ತದೆ. ಯೂಟ್ಯೂಬ್, ಫೇಸ್ಬುಕ್ ಸೇರಿದಂತೆ ಇತರ ಸಾಮಾಜಿಕ ಜಾಲತಾಣಗಳಲ್ಲಿ ಗ್ರಹಣ ಗೋಚರವಾಗುವುದನ್ನು ಲೈವ್ ಸ್ಟ್ರೀಮಿಂಗ್ ಮೂಲಕ ವೀಕ್ಷಿಸಬಹುದು.